ಆರ್ಗನೈಸರ್ ಆಫ್ ದಟ್ ಅಮರ್ ಅಕ್ಬರ್ ಅಂತೋಣಿ ರಜಾಕ್ ಬಪ್ಪಳಿಗೆ ಅನ್ಫಾರ್ಚುನೇಟ್ಲಿ ಯು ಕುಡ್ ನಾಟ್ ಏಬಲ್ ಟು ಕಮ್ ಇನ್ ದಿಸ್ ಟೂರ್ನಮೆಂಟ್ ಅಂಡ್ ಈಸ್ ರಿಯಲಿ ವೆಲ್ ವಿಶಿಂಗ್ ಫಾರ್ ಬೋತ್ ಟೀಮ್ ಅಂಡ್ ಇನ್ ದಿಸ್ ವಂಡರ್ಫುಲ್ ಕ್ರಿಕೆಟ್ ಟೂರ್ನಮೆಂಟ್. ಥ್ಯಾಂಕ್ ಯು ಸೋ ಮಚ್ ಸರ್ ರಜಾಕ್ ಬಪ್ಪಳಿಗೆ. Sajid Bowler Patna walking back to the pavilion. Look at the replay there. Oh my goodness. Showing all the stumps someone like Ashwin Dhaman. Block all kind of delivery. Because before delivering the ball, Sajid already more outside the off stamp. And Ashwin had a clean view of that. All the three stumps. Colorful stumps actually. And he just targeted that leg stamp line. And he bowled that one. Now zero for the loss of one wicket. Remember, only two wickets for super over. And yes, he got a first one. Now captain into the middle. Taufik for Reliance Kantipalla. Ashwin throws a nice volley back from the far end, bowling over the wicket to right hand batsman. Oh, he's having it! There is a fielder. Oh my goodness. Unfortunate. I feel that. Otherwise, there could have been a zero all out if he held that catch. But lucky is still favoring here. Reliance Kantipalla because they got a single run with that drop chance. So one for the loss of one wicket, three balls completed, three balls still remaining from now. Ashwin Dhaman, full toss delivery. Just went a little short. This time there's the fielder. He pulled that catch. It means one run all out and two run needed to win this match for Tarpur Uskana to claim the title. The wicket target in the super over for Tarpur Uskana, but don't underestimate cricket. Anything can possibly be able to pick wicket in a fast ball. Definitely, this match is on for the both team. But Bashi, the form he is having in this tournament, for a brilliant innings he played in that final first innings. What a short wicket! Especially the switches he played. That's a fantastic shot from the bat of Bashi. We witnessed here. It is Shahil. First ball of the second innings opening the super over. Full toss delivery. Oh my goodness! What exactly happened there? Unbelievable. That's an reflector catch. You may not see this kind of catch in a cricket field. Ball hit the silly short leg fielder, then rebound. It came into the hand of the short final fielder. Oh my goodness, look at that replay. Oh my goodness. Unfortunate dismissal for Basit. Now I feel that once again this chase is on. This match is on for the both teams. Last wicket remaining. Luck still favoring that ball. 9 out of 10 times goes anywhere.
but she did not find the boot of the fielder. But sometime lucky is favoring the brave heart actually, and that ball side bare into the boot of the fielder, short leg fielder, then ballooned up. Sajid Moolapatna completed the catch at now a short fine leg in Pias Bengre into the middle. 5-2 run required, last wicket remaining. 5-2 run, last wicket remaining. Test match kind of field placement there. Silly mid on. Short fine leg, backward square leg. And also leg slip there. Oh, this time just played into that short mid wicket and collected the single score for level. Look at the smile on the face of Shakib. Football and one run required to win this match. Oh, this time he's got the ball, John Ronaldo. My goodness, fielder missed that ball. With that, Barbados, Ghana, they are the champions of in this wonderful cricket tournament. But what a performance from Reliance Kartipalla. Yesterday morning, 11 o'clock, they are the first team came in this ground, and till today 8 a.m. in the morning, and they play the final, but they won the heart of everyone. Thank you so much, Reliance Kartipalla. Thank you so much, Barbados Ghana, providing that wonderful final match. Yes, once again, congratulations, both team actually, Barbados Ghana and Reliance Kartipalla. Yes, we are heading to their presentation ceremony. It's the time for Shafi Parpunja. Over to Shafi Parpunja for the presentation ceremony. ಪಂದ್ಯಾಕೂಟದ ದ್ವಿತೀಯ ಸಾಲಿಗಳನ್ನು ಗೌರವಿಸುವಂತಹ ಸಮಯ. ಲೋಕಲ್ ಪೂಲ್ ವಿಭಾಗದ ಚಾಂಪಿಯನ್ನರ್ ಆಗಿ ಹೊರಹೊಮ್ಮಿದ್ದು ಇದೇ ತಂಡ. ಫೈನಲ್ಗೆ ಬಂದರೂ ಫೈನಲ್ ಏಕಮುಖವಾಗಬಹುದು ಎಂಬ ನಿರೀಕ್ಷೆಗಳು ಬಹಳಷ್ಟು ಜನರಲ್ಲಿತ್ತು. ಮಂಗಳೂರು ವಿಭಾಗ ಹಾಗೂ ಸ್ಥಳೀಯ ವಿಭಾಗದ ನಡುವಿನ ಪಂದ್ಯದಲ್ಲಿ ಮಂಗಳೂರು ವಿಭಾಗದ ತಂಡವೇ ಮೇಲುಗೈಯನ್ನು ಸಾಧಿಸಬಹುದು ಎಂಬ ಊಹಾಪೋಹಗಳಿತ್ತು. ಆದರೆ ಆ ಎಲ್ಲ ಊಹಾಪೋಹಗಳನ್ನು ದೂರವಾಗಿರಿಸಿಕೊಂಡು ತನ್ನ ಪ್ರಮುಖ ಆಟಗಾರನ ಅನುಪಸ್ಥಿತಿ ಇದ್ದರೂ ಕೂಡ ಎದುರಾಳಿ ಬಲಾಢ್ಯ ಮಂಗಳೂರಿನ ಪ್ರತಿಷ್ಠಿತ ತಂಡದ ವಿರುದ್ಧ ಫೈನಲ್ ಪಂದ್ಯವನ್ನು ಟೈ ಮಾಡಿಕೊಂಡು ಬಳಿಕ ಸೂಪರ್ ಓವರ್ನಲ್ಲೂ ಕೂಡ ಆಡಿ ಸೂಪರ್ ಓವರ್ನಲ್ಲೂ ಕೂಡ ಎದುರಾಳಿಯ ಒಂದು ವಿಕೆಟ್ ಅನ್ನು ಪಡೆಕೊಂಡು ಅದ್ಭುತ ಹೋರಾಟವನ್ನು ನೀಡಿ ರನ್ನರ್ ಅಪ್ ಪಟ್ಟವನ್ನು ಅಲಂಕರಿಸ್ತಾ ಇದ್ದ ರಿಲಯನ್ಸ್ ಕಾಟಿಪಾಳ ಬರಮಾಡಿಕೊಳ್ತಾ ಇದ್ದಾವೆ. ಸನ್ಮಾನ್ಯ ಅಚ್ಯುತ ಗಟ್ಟಿ ಅವರು ಕೂಡ ಮಾಡುವ ಅಚ್ಯುತ ಗಟ್ಟಿ, ಇಕ್ಬಾಲ್ ಕೊಣಾಜೆ ಹಾಗೂ ರವಿ ಡಿಸೋಜಾ ಮತ್ತು ಮುತ್ತಪ್ಪ ಪಿಡಿಒ ಅವರು ಕೂಡ ಮಾಡುವಂತಹ ಈ ಒಂದು ರನರ್ಸ್ ಅಪ್ ಟ್ರೋಫಿಯನ್ನ ತಮ್ಮದಾಗಿಸಿಕೊಳ್ತಾ ಇದ್ದೀರಾ ರಿಲಯನ್ಸ್ ಕಾಟಿಪಾಳ. ಜೊತೆಗೆ ಪ್ರಕಾಶ್ ಕುಂಪಳ ಇವರು ಕೂಡ ಮಾಡುವಂತಹ ನಗದು ಬಹುಮಾನವನ್ನು ಕೂಡ 50,000 ರೂಪಾಯಿನ ತಮ್ಮದಾಗಿಸಿಕೊಳ್ತಾ ಇದ್ದೀರಾ. ಈ ಒಂದು ಪ್ರಶಸ್ತಿಯನ್ನ ಸನ್ಮಾನ್ಯ ಅಶೋಕ್ ಶೆಟ್ಟಿ ಹಾಗೂ ಎ ಕೆ ರಹಿಮಾನ್ ಕೆಎಂ ಇವರು ನೀಡುವಂತೆ ಮನವಿಯನ್ನು ಮಾಡ್ತಾ ಇದ್ದಾವೆ. ಚೆಕ್ ಅನ್ನು ಪಡ್ಕೊಳ್ಳಿ ನಮ್ಮ ಅತಿಥಿಗಳಿಂದ ರಿಲಯನ್ಸ್ ಕಾಟಿಪಾಳದವರೇ. ಅದ್ಭುತವಾಗಿ ಆಡಿದ್ದೀರಾ ನಿಜಕ್ಕೂ ಕೂಡ. ಲೋಕಲ್ ಪೂಲ್ ನಲ್ಲಿ 4 ಪಂದ್ಯವನ್ನ ಗೆದ್ದು ಫೈನಲ್ ಪ್ರವೇಶವನ್ನ ಮಾಡಿದ್ದೀರಾ. ಅದ್ಭುತವಾದ ಆಟ ತೋರ್ಪಡಿಸಿದ್ದೀರಾ. ಫೈನಲ್ ಪಂದ್ಯದಲ್ಲೂ ಕೂಡ ಚಾಂಪಿಯನರ್ ಆಗುವಂತ ಎಲ್ಲ ಅವಕಾಶಗಳು ನಿಮ್ಮ ಮುಂದೆ ಇತ್ತು. ಕೊನೆಯ ಹಂತದಲ್ಲಿ ಪಂದ್ಯ ಟೈಗೊಳಿಸಿ ಸೂಪರ್ ಓವರ್ ನಲ್ಲಿ ಸೋಲನ್ನು ಅನುಭವಿಸಿದ್ದೀರಾ. ರನರ್ಸ್ ಅಪ್ ಆಫ್ ದಿ ಟೂರ್ನಿಮೆಂಟ್ ರಿಲಯನ್ಸ್ ಕಾಟಿಪಾಳ. ಅಭಿನಂದನೆಗಳು ರಿಲಯನ್ಸ್ ಕಾಟಿಪಾಳ ಅವರೇ. ಫೋಟೋ ಸೆಷನ್ ಮತ್ತೆ ಮಾಡಿಕೊಳ್ಳಿ, ಖಂಡಿತ ನಿಮ್ಗೆ ಅವಕಾಶ ಇದೆ, ಸಮಯ ಇದೆ. ಆದ್ರೆ ಕಾರ್ಯಕ್ರಮವನ್ನು ಮುಂದುವರಿಸುವಂತ ಜವಾಬ್ದಾರಿ ನಮ್ಮ ಜೊತೆ ಇದೆ. ಆ ನಿಟ್ಟಿನಲ್ಲಿ ದಯಮಾಡಿ ಮುಂದೆ ಸಾಗಿ. ಅಭಿನಂದನೆಗಳು ನಿಮ್ಗೆ. ನಮ್ಮ ಕ್ಯಾಶ್ ಪ್ರೈಸ್ ಅನ್ನ ಸನ್ಮಾನ್ಯ ಇಸ್ಮಾಯಿಲ್ ಏಕೆ ಅವರು ನೀಡಿ ಗೌರವಿಸ್ತಾ ಇದ್ದಾರೆ ರಿಲಯನ್ಸ್ ಕಾಟಿಪಾಳ ಅವರಿಗೆ. ಮುಂದಕ್ಕೆ ಚಾಂಪಿಯನರ್ ಅನ್ನು ಗೌರವಿಸುವಂತಹ ಸಮಯ. ಅನ್ಸಾರ್ ಕೊಡಿಜಾಲಿ ಅವರು ಕೂಡ ಮಾಡಿದಂತಹ ಒಂದು ಟ್ರೋಫಿಯ
ಜೊತೆಗೆ ವಿನ್ನರ್ಸ್ ಕ್ಯಾಶ್ ಅನ್ನು ಕೂಡ ತಮ್ಮದಾಗಿಸಿಕೊಳ್ತಾ ಇದ್ದಾರೆ. ಅದ್ಭುತವಾಗಿ ಆಡಿದ್ರು, ಮೊದಲ ಪಂದ್ಯವನ್ನ ಏಕಮುಖವಾಗಿ ಗೆದ್ದುಕೊಂಡಿದ್ರು, ದ್ವಿತೀಯ ಪಂದ್ಯವನ್ನ ಅತ್ಯಂತ ರೋಚಕವಾಗಿ ಗೆದ್ದು ಬಂದಿದ್ರು, ಬಳಿಕ ಸೆಮಿಫೈನಲ್ ಅನ್ನ ಕೂಡ ಅತ್ಯಂತ ರೋಚಕತೆಯ ಮೂಲಕವಾಗಿ ಗೆದ್ದು ಬಂದರು, ಫೈನಲ್ ಅನ್ನ ಕೂಡ ಬಹಳಷ್ಟು ಅದ್ಭುತವಾಗಿ ಆಡಿ ಕೊನೆಯ ಹಂತದಲ್ಲಿ ಟೈಗೊಳಿಸಿ ಸೂಪರ್ ಓವರ್ಗೆ ಬಂದು ಸೂಪರ್ ಓವರ್ ನಲ್ಲಿ ಗೆದ್ದುಕೊಂಡು ಚಾಂಪಿಯನ್ ಪಟ್ಟವನ್ನು ಅಲಂಕರಿಸ್ತಾ ಇದೆ. ಸೆಮಿಫೈನಲ್ ಎಂಬ ಒಂದು ಹರ್ಡಲ್ ಇತ್ತು ಮುಂದೆ, ಬಹಳಷ್ಟು ಸೆಮಿಫೈನಲ್ ಸೋಲಿನ ನೋವುಗಳು ಮುಂದೆ ಇತ್ತು, ಆ ಎಲ್ಲ ನೋವುಗಳನ್ನ ಮರೆತು ಇಲ್ಲಿ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸ್ತಾ ಇದೆ. ಥಾರ್ಪೋ ಸ್ಟಾನ್ ಆರ್ ದಿ ಚಾಂಪಿಯನ್ಸ್ ಆಫ್ ಕೆ ಎಫ್ ಸಿ ಟ್ರೋಫಿ 2024. ಬರಮಾಡಿಕೊಳ್ತಾ ಇರುವ ಸನ್ಮಾನ್ಯ ಪ್ರಕಾಶ್ ಕುಂಪಳ ಅವರು ಈ ಒಂದು ಟ್ರೋಫಿಯನ್ನ ಹಸ್ತಾಂತರಿಸುವಂತೆ ಮನವಿಯನ್ನು ಮಾಡ್ತಾ ಇದ್ದಾವೆ. ಎಲ್ಲ ಅತಿಥಿಗಳು ಕೂಡ ಪ್ರಕಾಶ್ ಕುಂಪಳ ಅವರ ಜೊತೆ ಕೈ ಜೋಡಿಸುವಲ್ಲಿ ವಿನಂತಿಸಿಕೊಳ್ತಾ ಇದ್ದಾವೆ. ಚಾಂಪಿಯನ್ ಆಫ್ ಕೆ ಎಫ್ ಸಿ ಟ್ರೋಫಿ 2024 ಥಾರ್ಪಡೋ ಸ್ಥಾನ ಈ ಪ್ರಶಸ್ತಿಯನ್ನು ತಮ್ಮದಾಗಿಸಿಕೊಳ್ತಾ ಇದೆ. ಅದ್ಭುತವಾಗಿ ಆಡಿದ್ದೀರಾ, ಪ್ರತಿಯೊಂದು ತಂಡಕ್ಕೂ ಕೂಡ ಅದ್ಭುತವಾದ ಹೋರಾಟವನ್ನು ನೀವು ನೀಡಿದ್ದೀರಾ, ನೀವು ಆಡಿದ ಆಟಕ್ಕೆ ಸಲ್ಲುವ ಗೌರವ ಇದು. ಚಾಂಪಿಯನ್ ಪಟ್ಟ 1,00,000 ನಗದು ಬಹುಮಾನದ ಜೊತೆಗೆ ಚಾಂಪಿಯನ್ ಟ್ರೋಫಿಯನ್ನ ತಮ್ಮದಾಗಿಸಿಕೊಳ್ತಾ ಇದೆ. ಇಲ್ಲಿ ಟಾರ್ಪೋಡೋ ಸ್ಥಾನ ತಂಡ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ಸೀಸನ್ ಅಲ್ಲಿ ಗೆಲುವಿನೊಂದಿಗೆ ಆರಂಭಿಸಿದ್ರು, ಆದರೆ ಆ ಬಳಿಕ ನಿರಂತರವಾಗಿ ಸೆಮಿಫೈನಲ್ ಸೋಲನ್ನು ಅನುಭವಿಸ್ತಾ ಬಂದ್ರು, ಆದರೆ ಆ ಎಲ್ಲ ನೋವುಗಳು ಇಲ್ಲಿ ಮರೆತುಕೊಳ್ತಾ ಇದ್ದಾರೆ. ಚಾಂಪಿಯನ್ ಪಟ್ಟವನ್ನು ಅಲಂಕರಿಸುವುದರ ಮೂಲಕವಾಗಿ ಆ ಕಷ್ಟದ ಹೆಜ್ಜೆಯನ್ನ ದಾಟ್ತಾ ಇದ್ದಾರೆ. ಚಾಂಪಿಯನ್ ಪಟ್ಟವನ್ನು ಅಲಂಕರಿಸ್ತಾ ಇದೆ ಥಾರ್ಪೋಡೋ ಸ್ಥಾನ ತಂಡ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದಾವೆ. 1,00,000 ನಗದು ಬಹುಮಾನದ ಜೊತೆಗೆ ಕೆ ಎಫ್ ಸಿ ಟ್ರೋಫಿ 2024 ತಮ್ಮದಾಗಿಸಿಕೊಳ್ತಾ ಇದೆ. ಟ್ರೋಫಿ ಸ್ಪಾನ್ಸರ್ಸ್ ಸನ್ಮಾನ್ಯ ಅನ್ಸಾರ್ ಕೋಡಿಜಾಲ್ ಅವರ ಕೊಡುಗೆಯನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ತಾ ಇದ್ದಾವೆ. ಕಾರ್ಯಕ್ರಮ ಮುಗಿದ ಮೇಲೆ ವೇದಿಕೆ ನಿಮ್ಮದು, ಫೋಟೋ ಸೆಷನ್ ನಿಮಗೆ ಮಾಡಿಕೊಳ್ಬಹುದು, ಆದರೆ ಈಗ ಸದ್ಯಕ್ಕೆ ಮುಂದೆ ಸಾಗಿ ಅಂತ ಹೇಳ್ತಾ ತರ್ಪುಡಸ್ ಖಾನ್ ಅವರನ್ನ ಬೀಳ್ಕೊಡ್ತಾ ಇದ್ದಾವೆ. ಎಲ್ಲ ಅತಿಥಿಗಳಿಗೆ ಒಂದೇ ಮಾತಿನಲ್ಲಿ ತುಂಬು ಹೃದಯದ ಧನ್ಯವಾದವನ್ನು ಸಮರ್ಪಿಸ ಈ ವರ್ಷದ ಕೆ ಎಫ್ ಸಿ ಟ್ರೋಫಿಗೆ ಇಲ್ಲಿಗೆ ಪೂರ್ಣ ವಿರಾಮವನ್ನು ಹಾಕ್ತಾ ಇದ್ದಾವೆ. ಜೈ ಕೊಣಾಜೆ ಫ್ರೆಂಡ್ಸ್ ಕ್ರಿಕೆಟರ್ಸ್.